Admission opens at Shankar IAS Bengaluru campus. ನಮಸ್ಕಾರ ವೀಕ್ಷಕರೇ, ಒನ್ ಇಂಡಿಯಾಗೆ ಸ್ವಾಗತ. ನಾನು ಅಭಿಷೇಕ್. ನೀವಿಲ್ಲಿ ನೋಡ್ಬೋದು, ಕಳೆದ ಒಂದು 2-3 ದಿನದಿಂದ ನಮ್ಮ ಬೆಂಗಳೂರು ಇದು ಬೇರೆ ಯಾವುದೇ ಜಾಗ ಅಲ್ಲ. ನಮ್ಮ ಬೆಂಗಳೂರಲ್ಲಿ ಯಾವ ರೀತಿಯಾದಂಥ ಒಂದು ನೀರಲ್ಲಿ ಈ ಒಂದು ಬೆಂಗಳೂರು ತತ್ತರಿಸ್ತಾ ಇದೆ ಅಂದರೆ, ಈ ಕಡೆ ನೋಡ್ಬೋದು ನೀವು, ಎಲ್ಲಿ ನೋಡಿದ್ರು ಟ್ರಾಫಿಕ್ ಬ್ಲಾಕ್ ಆಗಿರ್ಬೋದು, ಅಥವಾ ಗಾಡಿಗಳೆಲ್ಲ ನಿಲ್ಲೋದಾಗಿರ್ಬೋದು, ಕೊಚ್ಕೊಂಡು ಹೋಗೋವಂಥದ್ದಾಗಿರ್ಬೋದು, ಹೀಗೆ ಸುಮಾರೆಲ್ಲ ಒಂದು ಪ್ರಾಬ್ಲಮ್ಗಳು ಇಲ್ಲಿ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಪ್ರತಿಯೊಂದು ಗಾಡಿಗಳು ಕೂಡ ಹೋಗ್ತಾ ಇದೆ, ಮಿನಿಮಮ್ ಒಂದು ಅರ್ಧ ಗಂಟೆನಾರು ತಗೊಳ್ತಾ ಇದೆ. ಆ ಎಂಡಿಂದ ಈ ಎಂಡ್ ತನಕ ಬರೋದಕ್ಕೆ ಮಿನಿಮಮ್ ಒಂದು 15 ನಿಮಿಷನಾರು ತಗೊಳ್ತಾ ಇದ್ದಾವೆ. ಸೊ ಕಳೆದ ಒಂದು 2-3 ದಿನಗಳಿಂದ ಬೆಂಗಳೂರಿನ ಈ ಒಂದು ಪ್ರದೇಶದಲ್ಲಿ ಇದೇ ರೀತಿಯಾದಂತಹ ಒಂದು ದೃಶ್ಯಗಳನ್ನ ನಾವು ಕಾಣ್ಬೋದು. ನಿಮಗೆ ನಾವು ನಿನ್ನೆ ವಿಡಿಯೋ ಹಾಕಿದ್ವಿ, ನಾವು ಒನ್ ಇಂಡಿಯಾದಲ್ಲಿ ನಿನ್ನೆ ಅಷ್ಟೇ ನಾವು ನಿಮಗೊಂದು ವಿಡಿಯೋನ ಹಾಕಿದ್ವಿ. ಅದರಲ್ಲೂ ಕೂಡ ಇದೇ ರೀತಿಯಾದಂತಹ ಇದೇ ಪ್ರದೇಶದ ವಿಜುವಲ್ಸಲ್ಲಿ ನೀವು ನೋಡ್ಬೋದು. ಆದರೆ 2-3 ದಿನ ಆದರೂ ಕೂಡ ಇನ್ನೂ ಕೂಡ ಇದೊಂದು ಕಮ್ಮಿ ಆಗ್ತಿಲ್ಲ ಅಂದರೆ ನೀವು ಯೋಚನೆ ಮಾಡಬೇಕು, ನಮ್ಮ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಅಥವಾ ನಮ್ಮ ಈ ಒಂದು ಇದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಸೊ ಈ ಕಡೆ ನೋಡಿ, ಒಂದು ಬಸ್ ಪಾಸ್ ಆಗೋದಕ್ಕೆ ಅಥವಾ ಒಂದು ಗಾಡಿ ಯಾವುದೇ ಒಂದು ತುಂಬ ರಿಸ್ಕಲ್ಲಿ ಬರ್ತಾ ಇದ್ದಾರೆ ಜನಗಳು. ತಮ್ಮ ಜೀವವನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲಿ ಬಿದ್ದೋಗ್ತೀವೋ ಅಥವಾ ನಮ್ಮಲ್ಲಿರುವಂಥ ವಸ್ತು ಎಲ್ಲಿ ಬಿದ್ದೋಗುತ್ತೋ. ಸೊ ನಾವಿರುವಂಥ ಜಾಗ ಇದು ಬೆಂಗಳೂರಿನ ಬೆಳ್ಳಂದೂರಿನ ಎಕೋಸ್ಪೇಸ್ ಹಬ್ ಇದು. ಸೊ ಇಲ್ಲಿ ನೋಡ್ಬೋದು, ಎಲ್ಲ IT-BT ಕಂಪನಿಗಳೆಲ್ಲ ಇಲ್ಲೇ ಇದ್ದಾವೆ. ಆದರೆ ಈ ಪರಿಸ್ಥಿತಿಯಲ್ಲಿ ಮಳೆ ಬಂದಾಗ ಈ ರೀತಿಯಾದಂತಹ ನೀರು ನಿಲ್ಲುವಂಥದ್ದು, ಈ ಜನಗಳು ಈ ಥರ ಓಡಾಡೋದಕ್ಕೆ ಆಗುವಂಥ ಅಸ್ತವ್ಯಸ್ತಗಳಾಗಿರ್ಬೋದು, ಅವ್ರು ಎದುರಿಸುವಂಥ ಕಷ್ಟಗಳಾಗಿರ್ಬೋದು. ನೀವು ನೋಡ್ತಿರ್ಬೋದು, ಒಂದು ಗಾಡಿ ಬಂದರೆ ಇಲ್ಲಿಂದ ಅಲ್ಲಿಗೆ ಪಾಸ್ ಆಗೋದಕ್ಕೆ ಮಿನಿಮಮ್ ಒಂದು 5 ನಿಮಿಷ ತಗೊಳ್ತಾ ಇದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಒಂದು ಸಮಸ್ಯೆಯನ್ನು ಪರಿಹರಿಸುವಲ್ಲಿ ತಮ್ಮ ಕಾರ್ಯವನ್ನು ಕೈಗೊಳ್ಳಬೇಕು. ಇದಿಷ್ಟು ಈ ಬೆಂಗಳೂರಿನ ಬೆಳ್ಳಂದೂರಿನ ಎಕೋ ಹಬ್ನ ಈ ಒಂದು ಪರಿಸ್ಥಿತಿ. ಸೊ ಇದೇ ರೀತಿಯಾದಂತಹ ಈ ಮಳೆಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಷಯಗಳನ್ನ ನಾವು ನಮ್ಮ ಒಂದು ಚಾನಲ್ ಹಂಚ್ತೀವಿ. ಅಲ್ಲಿ ತನಕ ಒನ್ ಇಂಡಿಯಾ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ. ಇಟ್ಸ್ ಮೀ ಅಭಿಷೇಕ್, ಕ್ಯಾಮ್ರಾಮ್ಯಾನ್ ಫಿಜೋ ಜೊತೆ, ಬೆಂಗಳೂರು.